ಶೋಭಾ, ನಿಮ್ಮ ಮನೆ ಚಿಕ್ಕದಾಗಿದ್ರು ಕೂಡ ನಿಮ್ಮೆಲ್ಲರ ಮನ ದೊಡ್ಡದಾಗಿದೆ ನೋಡು. ಯಾಕೆ ಈ ಮೌನ? ನಿಮ್ಮಣ್ಣ ಜೈಲಿಗೆ ಹೋದ ಚಿಂತೆನ? ಹುಚ್ಚಿ, ನಿನ್ನ ಕೈ ಹಿಡಿಯುವ ಗಂಡ ನಾನು ಕೊಡ್ತೀನಿ, ಭಯಪಡಬೇಕು. ನಿನ್ನ ಆಂಡನ ಬಿಡಿಸ್ಕೊಂಡು ಬಾರ ನನಗಿದೆ. ನೋಡಿ, ನೀವೇ ನನ್ನ ಪಾಲ ದೇವರು. ಮಲತಾಯಿಯಲ್ಲಿ ನಾನು ನೊಂದಿದ್ದೇನೆ. ಅದಕ್ಕೆ ಹೇಗಾದ್ರೂ ಮಾಡಿ ನೀವೇ ನನಗೆ ದಾರಿ ತೋರಿಸ್ಬೇಕು. ಶೋಭಾ, ನಿನಗೇಕೆ ಆ ತಾಳಿ ಚಿಂತೆ? ನಾವೇನು ಒಳ್ಳೆಯ ಮುಹೂರ್ತ ನೋಡಿ ನಿಮ್ಮ ಮನೆಯವ್ರಿಗೆ ತಾಳಿ ಕಟ್ತೀನಿ, ಆಯ್ತೆ? ನಿಜವೇ? ನಿಜವನ್ನರಿಯದೆ ನನ್ನ ಮನಸ್ಸ ಕದ್ದಿರುವ ಕಳ್ಳಿ ನೀನು. ಹಾಗಂತ ಹಾಡೊಂದು ಗೀತೆನ. ಹಾಗೆ ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿಯೇ ಬರುವಾಗ ಗೆಳತಿ ಬಾಳಲ್ಲಿ ವಸರಾಗ ಆನಂದ ಜೇನಂತರಿಸ ಜೀವನ. ಹೃದಯ ಮಿಟಿದಾಗ ಹೃದಯ ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾಮ. ಮಧುರ ಸಾಗರ ಕುವರ ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ ಬಾಳಲ್ಲಿ ಬಸರಾಗ ಆನಂದ ಜೇನಂತರಸ ಜೀವನ. ಹೃದಯ ಮಿಂಚಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ. ರಸನ ಜೀವನ ರಸದ ಗಾನ, ಹೂವಿನ ಗಂಧದ ತುಂಬಿಯ ತನನ ಬೆಳೆಯುವ ಸ್ನೇಹದ ಮನಮೋಹನ. ಗೆಳತಿ ಬಾಳಲ್ಲಿ ಬಸರಾಗ ಆನಂದ ಜೇನಂತರಸ ಜೀವನ. ಹೃದಯ ಮಿಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಮುಂದೆ ಬಂದಾಗ ಹಾಳಾಗಿ ಬರುವಾಗ ಗೆಳತಿ ಬಾಳಲ್ಲಿ ಬಸರಾಗ ಆನಂದ ಜೇನಂತರಸ ಜೀವ. ಶೋಭಾ, ನಿಮ್ಮ ಬಣ್ಣ ಬರೋ ಹೊತ್ತಾಯ್ತು, ನಾನೇನು ಬರಲೇ? ಯಾರನ್ನು ನಂಬೇಕು ಈ ಹೆಣ್ಣು?
ತಂದೆ ಸತ್ರು ಕೂಡ ಮಲತಾಯಿಯಲ್ಲಿ ಕಾಟದಿಂದ ನಾನು ಬೆಳೀತಾ ಇದ್ದೀನಿ. ಇತ್ತ ನೋಡ್ತಾ ಇದ್ರೆ ನನ್ನ ಅಣ್ಣ ಜೈಲಿಗೆ ಹೋಗಿದ್ದಾನೆ. ಇದೇನಿದು, ಇವತ್ತು ನನ್ನ ತಲೆ ತುಂಬ ಅನಿಸುತ್ತಾ ಇದೆಯಲ್ಲ. ತಂಗಿ ಶೋಭಾ, ಯಾಕಮ್ಮ ಸುಸ್ತಾಕಿ ಬಿಟ್ಟಿದ್ದಿಲ್ಲ? ಮೈಯಲ್ಲಿ ಹುಷಾರಿಲ್ಲ ಏನಮ್ಮ? ಹಾಗೇನಿಲ್ಲಣ್ಣ, ಇವತ್ತು ಅನ್ನ ನೆನಪಾಯ್ತು, ಅದಕ್ಕೆ ಸ್ವಲ್ಪ ಮೂರ್ಛೆ ಬಂತು. ಅಣ್ಣನ ನೆನೆಸಿ ಏನು ಪ್ರಯೋಜನ ಇಲ್ಲ ತಾಯಿ, ಏನು ಪ್ರಯೋಜನವಿಲ್ಲ. ಯಾಕೆಂದ್ರೆ ಆ ಸರ್ದಾರ್ನ ಮೇಲೆ ಅಪಾರವಾದ ಪ್ರೀತಿ ಇತ್ತಮ್ಮ. ಅವನಿಗೆ ಅಪಾರವಾದ ಪ್ರೀತಿ ಇತ್ತು. ಸರ್ದಾರ ಅಂದರೆ ಅವನಿಗೆ ಜೀವ. ಆ ಸರ್ದಾರ್ನ ಕೊಲೆ ನನ್ನ ತಮ್ಮ ಮಾಡಿಲ್ಲಮ್ಮ, ಮಾಡಿಲ್ಲ. ಅವನಿಗೆ ಕುತಂತ್ರದಿಂದ ಮೋಸದಿಂದ ಆ PSIಗೆ ಲಂಚದ ಆಮಿಷ ಒಡ್ಡಿ ಆ ಕೊಲೆಗೆ ಅಗ್ನಿರಾಜ್ ಮತ್ತು ರವಿರಾಜರ ಕೈವಾಡವಿದೆಯಮ್ಮ. ಅಗ್ನಿರಾಜ್ ಮತ್ತು ರವಿರಾಜ ಕೈವಾಡವಿದೆ. ನನ್ನ ಅಣ್ಣ ಕೊಲೆಗಾರನಲ್ಲದೆ ಇದಕ್ಕೆಲ್ಲ ಕಾರಣ ರವಿರಾಜ್, ಅಗ್ನಿರಾಜರೇ. ಅಣ್ಣ, ನನ್ನ ತಂಗಿ ಯಾಕೋ ಮೈಯಲ್ಲಿ ಹುಷಾರಿ ಸುಸ್ತಾಗಿ ಬಿಟ್ಟಿದ್ದಾಳೆ. ಏ ಜಗನ್ಮಾತೆ ಆದಿಶಕ್ತಿ, ಮತ್ಯಾವ ಆಪತ್ತು ಕಾದಿದೆಯೋ ನನಗೆ ಕಾಣೆ. ತಾಯಿ ನೀನೇ ನಮ್ಮನ್ನು ರಕ್ಷಿಸಮ್ಮ, ರಕ್ಷಿಸು. ಯಾವುದೋ ವಿಚಾರಕ್ಕೆ ಬೇಗ ಡಾಕ್ಟರ್ನ ಕರೆದುಕೊಂಡು ಈ ನನ್ನ ತಂಗಿಗೆ ಏನಾಗಿದೆ ಅಂತ ನೋಡಬೇಕು. ಡಾಕ್ಟರ್ನ ಕರೆದುಕೊಂಡು ವಿಚಾರಿಸಿದರಾಯ್ತು. ನೋಡ್ರಿ ಡಾಕ್ಟರ್ ಸಾಹೇಬ್ರ, ನನ್ನ ತಂಗಿ ಬಹಳ ಹೂವಾಗಿ ಬೇಯಿಸಿನ್ರಿ ಅಪ್ಪ. ಏಕದಮ್ ಸುಸ್ತಾಗಿ ಬಿದ್ದಾಕಿ ಏನಾಗಿದೆ ಅಂತ ಸ್ವಲ್ಪ ಒಳ್ಳೆ ಇಂಜೆಕ್ಷನ್ ಕೊಟ್ಟು ಸ್ವಲ್ಪ ಹುಷಾರಾಗುವಂಗೆ ಮಾಡಿದೇವ್ರ. ನೀವು ಕೈ ಮುಗಿದ್ಬೇಕು ಗೊತ್ತಿಲ್ಲ. ಬಸವತ್ತವ್ರಿ ಭಾಳ ಗಾಬರಿ ಪಡಬೇಡಿ, ನಾ ಎಲ್ಲ ಚೆಕ್ ಮಾಡಿ ಹೇಳ್ತೀನಿ. ಆಯ್ತ್ರಿ ಅಪ್ಪ, ಚೆಕ್ ಮಾಡಿ ಹೇಳ್ರಿ. ನಮ್ ತಂಗಿ ಏನಾಗಿದೆ ರೀ? ಬಸವಂತವ್ರಿ ಇದನ್ನ ಗಾಬರಿ ಪಡೋ ವಿಷಯವೇನಲ್ಲ, ಬಹಳ ಸಂತೋಷದ ವಿಷಯ. ಸಂತೋಷದ ವಿಷಯ ರೀ? ಏನ್ ಹೇಳ್ತಾ ಇದ್ರಿ ಸಾಹೇಬ್ರ? ಏನ್ ಸಂತೋಷದ ಹೇಳ್ರಿ, ಸಂತೋಷ ಏನನ್ನೋದು ಹೇಳ್ರಿ ಅಪ್ಪ. ಬಸವಂತವ್ರಿ ನಿಮ್ಮ ತಂಗಿ ಈಗ ಗರ್ಭಿಣಿಯಾಗಿದ್ದಾಳೆ. ಶೋಭಾ, ಶೋಭಾ, ಏನಮ್ಮ ನೀನು ಮಾಡಿದ ಜಾರಿನ ಕೆಲಸ ಏನಮ್ಮ ಇದು? ಅಣ್ಣ, ಏನ್ ಹೇಳ್ತಾ ಇದೀಯ ನೀನು? ಅಣ್ಣ ಎಂದು ನಿನ್ನ ನಾಲಿಗೆಲ್ಲ ನುಡಿಯಬೇಡಮ್ಮ, ನುಡಿಯಬೇಡ. ನೀನು ಗರ್ಭವತಿ ಅದು ತಿಳಿದಿದ್ದರೆ, ಗರ್ಭವತಿ ತಿಳಿಯುವ ಸಂತೋಷದ ಸುದ್ದಿ ತಿಳಿಯುವ ಮುನ್ನವೇ ನೀನು ಸತ್ತು ಹೋಗಿದ್ದರೆ ಸಂತೋಷದಿಂದ ಮಣ್ಣು ಕೊಡ್ತಿದ್ದೆ ಅಮ್ಮ. ಸಂತೋಷದಿಂದ ಮಣ್ಣು ಕೊಡುತ್ತಿದ್ದೆ. ನನ್ನ ತಂಗಿ ವಿಷಮಜ್ವರದ ಬಾಧೆಗೆ ಸತ್ತಳೆಂದು ಸಂತೋಷದಿಂದ ಮಣ್ಣು ಕೊಡ್ತಿದ್ದೆ ಅಮ್ಮ. ಆದರೆ ತಾಳಿ ಇಲ್ಲದೆ ನೀವು ಮಾಡಿದ ಕೆಲಸ ಆಧಾರದ ಕೆಲಸ. ಇದೇನಲ್ಲ, ಏನ್ ಹೇಳ್ತಾ ಇದೀಯ ನೀನು? ಅಣ್ಣ ಅಣ್ಣ ಅಂತ ನಿನ್ನ ನಾಲಿಗೆದ ನುಡಿಯಬೇಡಮ್ಮ.
ಯಾಕೆಂದ್ರೆ ನನ್ನ ತಾಯಿ ಸತ್ತಾಗ ನೀನು 4 ವರ್ಷದ ಕೂಸಮ್ಮ, 4 ವರ್ಷದ ಕೂಸು. ನಿನಗೆ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗಾಗಿ ನನ್ನ ಎದೆ ಕೈ ತುತ್ತನ್ನು ಉಣಿಸಿ ನಿನ್ನನ್ನು ಜೋಪಾನವಾಗಿ ಬೆಳೆಸಿದ್ದೆಯಮ್ಮ, ಜೋಪಾನವಾಗಿ ಬೆಳೆಸಿದ್ದೆ. ನನ್ನ ತಾಯಿಯ ಮಸ್ತರ್ದಿ ನನ್ನ ತಂಗಿ ಕೊರೆಯಬಾರದೆಂದು ನಿನ್ನ ಹೂವಾಗಿ ಬೆಳೆಸಿದ್ದೀಯಮ್ಮ, ಹೂವಾಗಿ ಬೆಳೆಸಿದ್ದಿ. ಆದರೆ ನೀ ಹೇಸಿ ಹೆಣ್ಣು ಇಂದು ನನ್ನ ಮುಖಕ್ಕೆ ಮಸಿ ಬೆಳೆಯುವ ನನ್ನ ಮುಖಕ್ಕೆ ಮಸಿ ಬೆಳೆಯುವ ಕೆಲಸ ಮಾಡಿದೆಯಲ್ಲ. ನೋಡ್ ತಂಗಿ, ಬೇಗ ಹೇಳು, ಯಾರೋ ನಿನ್ನ ಪ್ರಿಯಕರ? ಅಣ್ಣ, ನನ್ನ ಪ್ರಾಣ ಬೇಕಾದ್ರೂ ತೆಗಿ, ಆದ್ರೆ ಅವ್ರ ಹೆಸರು ಮಾತ್ರ ನೀನು ಕೇಳಬೇಡ. ನಿನ್ನ ಪ್ರಾಣ ತೆಗೆದು ತಂಗಿ, ನಿನ್ನ ಪ್ರಾಣ ತೆಗೆದು ಮತ್ಯಾವ ಪಾಪ ಕಟ್ಟಿಕೊಳ್ಳಮ್ಮ, ಮತ್ಯಾವ ಪಾಪ ಕಟ್ಟಿಕೊಳ್ಳಿ. ಅಲ್ಲ ತಂಗಿ, ನೀನು ಇಂಥ ಕೆಲಸ ಮಾಡೋಕ್ಕಿಂತ ಮುಂಚೆ ಈ ನಿನ್ನ ನನಗೆ ಒಂದು ತೊಟ್ಟು ವಿಷ ಕೊಟ್ಟಿದ್ರೆ ಸಂತೋಷದಿಂದ ಸತ್ತು ಹೋಗುತ್ತಿದ್ದೀರಲ್ಲವ್ವ, ಸಂತೋಷದಿಂದ ಸತ್ತು ಹೋಗುತ್ತಿದ್ದೆ. ಅಣ್ಣ, ದಾರಿ ತಪ್ಪಿದ ನಿನ್ನ ತಂಗಿಗೆ ಇದೊಂದು ಸಾರಿ ದಾರಿ ತೋರ್ಸನ. ಮುಳ್ಳಿಗೆ ಎಸೆ ಬೇಡ, ನಿನ್ನ ಕಾಲು ಹಿಡಿದು ಬೇಡ್ಕೊಂತೀನಿ. ಏನಮ್ಮ, ನನ್ನ ಕಾಲಿಗೆ ಬಿದ್ದು ಮತ್ಯಾವ ಪಾಪದ ಹೊರೆ ಕಟ್ಟಬೇಕು ಮಾಡಿದ್ಯಮ್ಮ, ಪಾಪದ ಹೊರೆ ಕಟ್ಟಿಬಿಡುವೆ. ತಂಗಿ, ನಂಬಿಸಿ ಕುತ್ತಿಗೆ ಕೊಯ್ಯಬಾರದಮ್ಮ, ನಂಬಿಸಿ ಕುತ್ತಿಗೆ ಕೊಯ್ಯಬಾರದು. ನಿನ್ನ ಮೇಲೆ ನೀನು ನನ್ನ ತಂಗಿ ಅಂತ ತಿಳಿದಿರಲಿಲ್ಲಮ್ಮ, ಹೆತ್ತ ತಾಯಿ ಅಂತ ತಿಳಿದುಕೊಂಡಿದ್ದೆ. ನೋಡ್ ತಂಗಿ, ನನ್ನ ಕಾಲಿಗೆ ಬಿದ್ದ ಪ್ರಯೋಜನ ಇಲ್ಲ. ನಿನ್ನ ಈ ಸ್ಥಿತಿಗೆ ಯಾರು ಕಾರಣ? ಅವನನ್ನು ಹೋಗಿ ಕೇಳಿಕೋ, ನನ್ನನ್ನು ಮದುವೆಯಾಗುವಂತ. ಅಣ್ಣ, ಇದೊಂದು ಸಾರಿ ನನ್ನನ್ನು ಕ್ಷಮಿಸು. ದಯವಿಟ್ಟು ಆ ವಿಷಯ ಕೇಳಬೇಡ. ತಂಗಿ, ತಂಗಿ, ಏನು ಕ್ಷಮೆ? ಕ್ಷಮೆ ಮಾಡಿ ಏನು ಉಪಯೋಗ ಇದೆ ತಂಗಿ? ಏನು ಇದೆ? ಹುಲಿ ಅಂತ ನನ್ನ ತಮ್ಮ ಇದ್ದಾನೆ. ಎಷ್ಟೇ ಬಡತನ, ಕಷ್ಟ, ಕಾರ್ಪಣ್ಯಗಳು ಬಂದರೂ ಈ ಊರಿನಲ್ಲಿ ನಾವು ತಲೆ ಎತ್ತಿ ಅಡ್ಡಾಡ್ತಿದ್ವಿ. ಆದರೆ ಇಂದು ನಮ್ಮ ತಲೆ ತಗ್ಗಿಸುವ ಕೆಲಸ ಮಾಡಿದೆಯಲ್ಲಮ್ಮ, ತಲೆ ತಗ್ಗಿಸುವ ಕೆಲಸ ಮಾಡಿದೆಯಲ್ಲ. ನಿನ್ನ ಬಗ್ಗೆ ಎಷ್ಟೊಂದು ಕನಸುಕೊಂಡಿದ್ದೆ ಗೊತ್ತಾ ತಂಗಿ? ಎಷ್ಟೊಂದು ಕನಸುಕೊಂಡಿದ್ದೆ. ನನ್ನ ತಂಗಿಗೆ ಒಳ್ಳೆಯ ವರನನ್ನು ನೋಡಿ ಅಬ್ಬರದಿಂದ ಮದುವೆ ಮಾಡಿ ನಿನ್ನ ಪಾದ ಪೂಜೆ ತೊಳೆದು ಗಂಡನ ಮನೆಗೆ ಕಳಿಸಬೇಕೆಂದು ಸಂತೋಷದಿಂದ ತುಂಟಿದ್ದೆ. ಆದರೆ ನೀನು ಮಾಡಿದ ಕೆಲಸ ನಮ್ಮ ಮನೆತನದ ಮಾನವನ್ನೇ ಹರಿರಾಜು ಮಾಡಲಿಕ್ಕೆ ಬಂದಿದೆ. ನಮ್ಮ ಮನೆತನದ ಮಾನವನೇ ಹರಿರಾಜು ಮಾಡಲಿಕ್ಕೆ ಬಂದಿದೆ ತಾಯಿ. ನಮಗೆ ಬೇಡವಾದ ಹೆಣ್ಣು, ನಮ್ಮ ಮನೆತನಕ್ಕೆ ಬೇಡವಾದ ಹೆಣ್ಣು ಈ ಭರತ ಭೂಮಿಯಲ್ಲೇ ಬದುಕಬಾರದು. ನೋಡಮ್ಮ, ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ನಿನ್ನ ಪ್ರಿಯಕರನ ಹೆಸರು ಆದಷ್ಟು ಬೇಗ ಹೇಳು ಅಂತ. ಅಣ್ಣ, ಹೇಗೆ ಹೇಳಲಿ ಅಣ್ಣ ಅವರ ಹೆಸರನ್ನು? ಅಲ್ಲಮ್ಮ, ನಿನ್ನ ಪ್ರಿಯಕರನ ಹೆಸರಳಿಕ್ಕೆ ನಿನಗೆ ಮರ್ಯಾದೆ ಸಾಲ್ತಾ ಇಲ್ವಾ? ಹುಚ್ಚಿ, ಹುಲಿ ಅಂತ ನನ್ನ ತಮ್ಮ ಈ ಊರಲ್ಲಿ ಪ್ರವೇಶ ಮಾಡಿದರೆ ಈ ನಾಡಿನ ಗರತಿಯರು ತಮ್ಮ ನೆತ್ತಿಯ ಮೇಲೆ ಸೆರಗ ಇಟ್ಟು ಅವನಿಗೆ ಮರ್ಯಾದೆ ಕೊಡ್ತಿದ್ರು. ಈ ವಿಷಯ ನನ್ನ ತಮ್ಮನಿಗೆ ಗೊತ್ತಾದರೆ ಅವನ ಮರ್ಯಾದೆ ಏನಮ್ಮ? ಅವನ ಮರ್ಯಾದೆ ಏನು? ಎಲ್ಲಿ ಅವನಿಗೆ ಏನಾದ್ರೂ ಹೃದಯಘಾತವಾದೀತೋ ಎಂಬ ಭಯ ನನ್ನನ್ನು ಕಾಡ್ತಾ ಇದೆಯಮ್ಮ, ಭಯ ನನ್ನನ್ನು ಕಾಡ್ತಾ ಇದೆ. ತಂಗಿ, ಏನು ಮಾಡಿದೀಯಮ್ಮ ನೀನು? ಏನು ಮಾಡಿದಿ? ನೋಡು ತಂಗಿ, ನನ್ನ ಹೆತ್ತ ತಾಯಿಯ ಮೇಲೆ ಹಾನಿಯಾಗಿದೆ ನಿನಗೆ. ತಂಗಿ ಎಂಬ ಮಮಕಾರವನ್ನು ಬಿಟ್ಟು ನಿನ್ನನ್ನು ಕುತ್ತಿಗಿಸಿ ಕೊಲ್ಲುವ ಕೆಲಸ ಮಾಡಬೇಕಾಗುತ್ತದೆ. ಆ ನಿನ್ನ ನರಸಿಂಹನಿ ನನ್ನನ್ನು ಹಾನಿಯಾಗಿದೆ.
ಬೇಗ ಹೇಳು ಚಾಂಡಾಲನ ಹೆಸರು. ಹೇಳ್ತೀನಣ್ಣ, ಹೇಳ್ತೀನಿ. ಈ ನನ್ನ ಗರ್ಭಕ್ಕೆ ಬೇರೆ ಯಾರು ಇಲ್ಲ ಕಾರಣ, ಆ ರವಿರಾಜ್. ನಗಬೇಕು ಇಲ್ಲ ಅಳಬೇಕು ನನಗೊಂದೂ ಗೊತ್ತಾಗಲ್ಲ. ರವಿರಾಜ್, ಒಳ್ಳೆಯ ಕೆಲಸನೇ ಮಾಡಿಬಿಟ್ಟಿ ಅಮ್ಮ, ಒಳ್ಳೆಯ ಕೆಲಸನೇ ಮಾಡಿಬಿಟ್ಟಿ. ಕಾಮ ಪಿಶಾಚಿಗಳವರು ಎಂತೆಂತ ನಿಮ್ಮಂತ ಹೆಣ್ಣು ಮಕ್ಕಳನ್ನ ಮೋಹದ ಬಲೆಗೆ ಕೆಡವಿ ಎಷ್ಟು ಅಕ್ಕ ತಂಗಿಯರು ಶೀಲ ಮಾಡಿದ ಹರಣ ಮಾಡಿದ ಪಾಪಿಗಳವರು. ತಂಗಿ, ಹಾವಿನ ಹುತ್ತಿನ ಕೈ ಹಾಕಿದರೆ ಹಾವು ಕಚ್ಚಬೇಕಲ್ಲೇ, ಹಾವು ಕಚ್ಚಲೇಬೇಕು. ಅಲ್ಲ ತಂಗಿ, ಗುಣತನ ಗೆಳೆತನ ಮಾಡಬೇಕಾರೆ ಗುಣವನ್ನು ಅರಿತು ಗೆಳೆತನ ಮಾಡಬೇಕು ತಂಗಿ, ಗುಣ ಅರಿತು ಗೆಳೆತನ ಮಾಡಬೇಕು. ಹೊಟ್ಟೆ ಹಸಿದಿದೆ ಎಂದು ಹೊಲಸು ತಿನ್ನಬಾರ್ದಮ್ಮ, ಹೊಲಸು ತಿನ್ನಬಾರದು. ನೋಡ್ ತಂಗಿ, ನೀನಾಗೆ ನಾವು ಪರಸ್ಪರ ಪ್ರೀತಿ ಮಾಡಿ ಒಪ್ಪಿಕೊಂಡ್ರು ಅಥವಾ ಅವನೇನಾದರೂ ನಿನ್ನ ಮೇಲೆ ಬಲಾತ್ಕಾರದ ಪ್ರಯೋಗ ಮಾಡಿದ್ರೆ ಅಥವಾ ವಿತಳ ಸೋತಳ ಪಾತಾಳ ಲೋಕದಲ್ಲಿ ಅಡಗಿದ್ದರು ಸರಿ, ಆ ರವಿರಾಜನ ಹೊತ್ತು ತಂದು ಹೆರೆಮೂರಿಗೆ ತಂದು ಅವನ ರುಂಡವನ್ನು ಸಂವರಿಸಿ ನಿನ್ನ ಜಡೆಗೆ ಹಚ್ಚಿ ಬಿಡುತ್ತೇನೆ. ಅವನೇನಾದರೂ ನಿನ್ನ ಮೋಸದಿಂದ ಬಲಾತ್ಕಾರ ಮಾಡಿದ್ರೆ ಹೇಳು. ಇಲ್ಲಣ್ಣ, ಇಬ್ಬರ ಮನಸ್ಸು ಒಂದಾಗಿ ಪ್ರೀತಿ ಮಾಡಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸು. ತಂಗಿ, ನೀನು ಮತ್ತೆ ಯಾವ ತಾಪ ತಪ್ಪು ಮಾಡಿದರೆ ನಿನ್ನನ್ನು ಕ್ಷಮಿಸಬಹುದಾಗಿತ್ತಮ್ಮ, ಕ್ಷಮಿಸಬಹುದಾಗಿತ್ತು. ಹುಲಿಯಂತ ನಿನ್ನ ಇಬ್ಬರು ಅಣ್ಣಂದಿರುತ್ತು ನಮ್ಮ ನೆನಪಾಗಲಿಲ್ಲ ನಿನಗೆ. ತಾಯಿ ಇಲ್ಲದ ನನ್ನ ತಂಗಿ ಅಂತ ಹೇಳಿ ನನ್ನ ತಾಯಿಯ ಸ್ವರೂಪವನ್ನೇ ನಿನ್ನಲ್ಲಿ ಕಂಡಿದ್ದೆ ಅಮ್ಮ, ನಿನ್ನಲ್ಲಿ ಕಂಡಿದ್ದೆ. ನೀನು ನನಗೆ ತಂಗಿ ಆಗಿರ್ಲಿಲ್ಲಮ್ಮ, ತಾಯಿ ಅಂತ ನಿನ್ನ ಜೋಪಾನ ಮಾಡಿದ್ದೆ. ಹೋಗಿ ಹೋಗಿ ಅಂತ ನೀಚರ ಸಹವಾಸ ಮಾಡಿದ್ದೆ ಅಂದಾಗ ಅದಕ್ಕೆ ಮಹಾದೇವಿ, ಅಕ್ಕ ಮಹಾದೇವಿ ಒಂದು ಮಾತು ಹೇಳಮ್ಮ, ಸಜ್ಜನರ ಸಂಘ ಮಾಡಿದರೆ ಹೆಜ್ಜೇನೋ ಸವಿದಂತೆ, ದುರ್ಜನರ ಸಂಘ ಮಾಡಿದರೆ ಕಲ್ಲು ಹರಿದು ಕಿರಿಯ ತಂಬಿದುಕೊಂಡಂತೆ. ಚನ್ನ ಮಲ್ಲಿಕಾರ್ಜುನ ನಿಮ್ಮ ನಿಜ ಶರಣರ ಸಂಘ ಮಾಡಿದರೆ ಕರ್ಪೂರಗಿರಿಯ ಉರಿ ಕಂಡಂತೆ. ತಂಗಿ, ಗೆಳೆತನ ಮಾಡಬೇಕಾದ್ರೆ ಸಾಧಕ ಬಾಧಕನ ವಿಚಾರ ಮಾಡಿ ಗೆಳೆತನ ಮಾಡಬೇಕಮ್ಮ, ಸಾಧಕ ಬಾಧಕನ ವಿಚಾರ ಮಾಡಿ ಗೆಳೆತನ ಮಾಡಬೇಕು. ಹೋಗಿಯೂ ಆ ನನ್ನ ತಮ್ಮ ನರಸಿಂಹನ ಕಟ್ಟ ವೈರಿಗಳವರು ನನ್ನ ತಮ್ಮನ ಕಟ್ಟ ವೈರಿಗಳ ಜೊತೆ ಸಹವಾಸ ಮಾಡಿದೆ ಅಂದಾಗ ಸಿಂಹದ ಗುಹೆಯಲ್ಲಿ ನರಿ ವಾಸ ಮಾಡದಂತಾಯ್ತಮ್ಮ ಈ ನಿನ್ನ ಕತೆ. ಅಣ್ಣ, ಹೇಗಾದ್ರೂ ಮಾಡಿ ಸಹಿಸಿಕೊಂಡು ನಿನ್ನ ತಂಗಿಗೆ ತಾಯಿಯ ಭಾಗ್ಯನು ಕರುಣಿಸು. ಜಾರ್ದೇನೋ ಶಬ್ದ ಹೊಡೆದೋಡ್ಸಲ್ಲ, ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಹೀಗೊಂದು ಕೆಲಸ ಮಾಡು. ತಂಗಿ, ಕಾಲಿಗೆ ಹುಣ್ಣಾಗಿದೆ ಅಂದಾಗ ಕಾಲನ್ನು ಕತ್ತರಿಸಿದರೆ ಮಾಯವಾಗಬಹುದಮ್ಮ. ಹುಣ್ಣಾದ ಕಲಿ ಮಾಯಲಿಕ್ಕೆ ಸಾಧ್ಯವೇನಮ್ಮ, ಸಾಧ್ಯವೇನು? ಮೇಲಾಗಿ ಆ ಡಾಕ್ಟರ್ ಮಹೇಶ ಇಡೀ ಊರೇ ಸಾರ್ತಾ ಇದ್ದಾನೆ, ಆ ಬಸವಂತನ ತಂಗಿ ಗರ್ಭಿಣಿ ಎಂದು. ತಂಗಿ ಆ ಡಾಕ್ಟರ್ ಆ ಊರೇ ಸಾರ್ತಾ ಇದ್ದಾನೆ. ನಿನ್ನ ಪ್ರೀತಿ ಅಮರವಾಗಿತ್ತು ಅಂದರೆ ನೀನು ರವಿರಾಜನ ಹೆಂಡತಿ ಆಗತ್ತೀಯ. ಇಲ್ಲದಿದ್ರೆ ಆ ರವಿರಾಜನ ಸುಳ್ಳೆ ಅಂತ ಈ ಸಮಾಜ ಜಾಗಟೆ ಬಾರಿಸಿ ಹೇಳಲಿ, ಜಾಗಟೆ ಬಾರಿಸಿ ಹೇಳಲಿ. ಅಣ್ಣ ಅಣ್ಣ, ಏನಿದು ರವಿರಾಜನ ಸೂಳೆ ಎಂದು? ಏನಿಲ್ಲ ಭಾರತಮ್ಮ,
ಈಗ ಬಂದೇನಪ್ಪ ನೀನು? ಈಗ ಬಂದೇನು? ಮುಚ್ಚೋ ಬಾಯಿ. ಇಂಥ ಬಣ್ಣದ ಮಾತು ಮಾತನಾಡಿ ಈ ಮನೆ ಮರ್ಯಾದೆ ಕೈದೀಯ. ನಿನ್ನ ಚರಿತ್ರೆ ನನಗೆ ಚೆನ್ನಾಗಿ ಗೊತ್ತು. ತಮ್ಮ ತಮ್ಮ ಸಂಜಯ್ ಯಾಕು? ಎಲ್ಲಿದ್ದಾನೆ ನಿನ್ನ ಸಂಜಯ? ನಾವೆಲ್ಲ ಮಕ್ಕಳು ಅನ್ನೋ ಭೇದ ಭಾವ, ನಾವು ತಾಯಿ ಮಕ್ಕಳು ಅನ್ನೋ ಭೇದ ಭಾವ ನೀವು ಇದರಲ್ಲೇ ತೋರಿಸ್ತಾ ಇದ್ದೀರಾ. ನನ್ನ ತಾಯಿ ಹೆಸರಿಗೆ ಕಸ ಇಸುವಂತ ಹೇಸಿ ಕೆಲಸ ಮಾಡಿ ಮುಚ್ಚಿಕೊಳ್ಳಕ್ಕೆ ನಿಮಗೆ ನಾಚಿಕೆ ಆಗಲ್ವೇ? ಕೆಳಗಿಳಿಸೋ ನಿನ್ನ ಕೈಯನ್ನು. ನನ್ನ ಮೇಲೆ ಕೈ ಮಾಡುವ ಅಧಿಕಾರ ನನ್ನ ತಾಯಿಗೆ ಹೊರತು ಬೇರೆ ಯಾರಿಗೂ ಇಲ್ಲ. ಈ ಮನೆ ಮಹೇಶ್ವರರು ಹೇಳಿದಂಗೆ ನಿನ್ನ ತಂಗಿ ಮಾಡಬಾರದ ಕಾರ್ಯ ಮಾಡಿ ನನ್ನ ಮನೆ ನಿನ್ನ ತಂಗಿ ಮಾಡಿದ ಕಾರ್ಯವನ್ನು ನೋಡಿಕೊಂಡು ನೀವಿಬ್ಬರು ಅಣ್ಣ ತಮ್ಮಂದಿರು ನಿಮ್ಮ ತಂಗಿಯ ತಾಳಕ್ಕೆ ಕುಣಿತುವ ಬಂಡರು. ಇಲ್ಲ ಇಲ್ಲ, ನೀವಿಬ್ಬರು ಅಣ್ಣ ತಮ್ಮಂದಿರು ನಿಮ್ಮ ತಂಗಿಯ ಕುಣಿತಕ್ಕೆ ತಾಳ ಹಾಕುವ ಬಂಡರು. ತಮ್ಮ, ಮೊದಲೇ ಆತ್ಮಕ್ಕೆ ಬೆಂಕಿ ಹತ್ತಿದೆಯಪ್ಪ, ಮೊದಲೇ ಬೆಂಕಿ ಹತ್ತಿದೆ. ನೋಡ್ತಮ್ಮ, ಹತ್ತಿದ ಬೆಂಕಿಗೆ ಮತ್ತಷ್ಟು ತುಪ್ಪ ಸರಿದು ಬೆಂಕಿ ಹಚ್ಚಬೇಡಪ್ಪ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಬೆಂಕಿ ಹಚ್ಚಬೇಡ ತಮ್ಮ, ಬೆಂಕಿ ಹಚ್ಚಬೇಡ. ತಂಗಿಗೆ ತಾಯಿ ಕಾಡುತ್ತಾಳೆ ಅಂತ ನನ್ನ ತಾಯಿ ಮೇಲೆ ಕೈ ಮಾಡಿ ಬಂದಿದ್ಯಲ್ಲ, ಇದೇನಾ ನಿನ್ನ ಪೌರುಷ? ಪೌರುಷ ಪೌರುಷ ತಮ್ಮ. ಎಂದು ನನ್ನ ತಾಯಿ ಸತ್ತು ಹೋದಳು, ಈ ನನ್ನ ಮುದ್ದು ತಂಗಿಯನ್ನು ಜೋಪಾನ ಮಾಡಲು ಅಂದೆ ನಮ್ಮ ತಂದೆ ಮತ್ತೊಬ್ಬ ತಾಯಿಯನ್ನು, ನಿಮ್ಮ ತಾಯಿಯನ್ನು ಮದುವೆಯಾಗಿ ಮಾಡಿಕೊಂಡು ಬಂದನು. ಅಂದೇ ಅಡಗಿದೆಯಪ್ಪ ನನ್ನ ಪೌರುಷ, ಅಂದೇ ಅಡಗಿದೆ. ನೋಡ್ತಮ್ಮ, ಸುಮ್ಮನೆ ಮಾತಿ ವಿರ್ಸ ಮಾಡೋದು ಬೇಡ. ನಮ್ಮ ಮನೆತನಕ ಬೇಡವಾದ ಹೆಣ್ಣು ಈ ಸಮಾಜದಲ್ಲೇ ಬದುಕಬಾರದು, ಈ ಭರತ ಭೂಮಿಯಲ್ಲೇ ಬದುಕಬಾರದು. ಈ ನನ್ನ ತಂಗಿಯನ್ನು ಕುತ್ತಿಗೆ ಸಿಕ್ಕಿ ಕೊಂದು ಬಿಡುವ. ಈಗ ನಿಲ್ಲು. ನೀನು ಇವಳ ಪ್ರಾಣ ತೆಗೆಯೋದು ಈ ಮನೆಯಲ್ಲಿ ಅಲ್ಲ, ಸುಡಗಾಡೆಂಬ ಸ್ವಂತ ಸ್ಥಳದಲ್ಲಿ. ಯಾಕಂದರೆ ತಂದೆ ಕೈ ಹಿಡಿದು ಬರುವಾಗ ನನ್ನ ತಾಯಿಗೆ ತಂದೆ ಈ ಮನೆಯನ್ನು ನನ್ನ ತಾಯಿ ಹೆಸರಿಗೆ ಮಾಡಿದ್ದಾನೆ ಅಂದಮೇಲೆ ಈ ಮನೆ ನನ್ನದು ಅಂದಾಗ ಈ ಮನೆಯಲ್ಲಿ ನಿಮಗೆ ಅವಕಾಶವಿಲ್ಲ. ಬೇಗ ಗಂಟು ಮೂಟೆ ಕಟ್ಟಿಕೊಂಡು ಹೊರಬೀಳಿ ಜಾರಿತನದಿಂದ. ತಮ್ಮ, ಅವಳಿಗೂ ನಿನಗೆ ಅಕ್ಕಿದ್ದಂಗಪ್ಪ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅಂತ ನನಗೆ ಪದೇ ಹೇಳಿದ್ರು ನೀನು ಏಕೋ ನಿನ್ನ ಭಾವನೆನೇ ಬೇರಾಗಿದೆ. ಬೇಡ ತಮ್ಮ, ಅವಳಿಗೆ ಜಾರಿ ಪಟ್ಟ ಕಟ್ಟಿ ನಮ್ಮ ಮಾನ ಮರ್ಯಾದೆ ಹಾಳು ಮಾಡಿಕೊಳ್ಳೋದು ಬೇಡ. ನೀನು ದಯವಿಟ್ಟು ಕಾಲಿಗೆ ಬೀಳ್ತೀನಿ, ನಮಗೇನಾದರೂ ಉಪಾಯ ಕೊಡಿಸಿ ನಮ್ಮನ್ನು ರಕ್ಷಣೆ ಮಾಡ. ಕಾಲಿಗೆ ಬಿದ್ರು ಕರಗೋನಲ್ಲ ಈ ಸಂಜಯ, ಕಾಲಿಗೆ ಬಿದ್ರು ಕರಗೋನಲ್ಲ ಈ ಸಂಜಯ. ನನಗೆ ನನ್ನ ಮರ್ಯಾದೆನೇ ಮುಖ್ಯ. ತಂದೆನೇ ಕುಳಿತು ಆಸ್ತಿ ಬೇರೆ ಮಾಡಿ ಸತ್ತಿರುವಾಗ ನನಗೆ ನಿನ್ನಿಂದ ಭಾಗ ತೆಗೆದುಕೊಳ್ಳುವ ಅವಶ್ಯಕತೆ ನನಗಿಲ್ಲ. ನನಗೆ ನಿನ್ನಿಂದ ಭಾಗ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂದಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ನೀನು ಇಲ್ಲೇ ನಿಂತರೆ ನಿನ್ನನ್ನು ಕತ್ತಿಚ್ಕಿ ತಳ್ಳಬೇಕಾಗುತ್ತೆ. ಹುಷಾರ್. ಅಣ್ಣ, ನನ್ನಿಂದ ನಿನಗೆ ಹೀಗಾಯ್ತೆ. ಹೋಗ್ತೀನಿ ಬಿಡು ತಮ್ಮ, ಹೋಗ್ತೀನಿ. ಪ್ರಪಂಚ ವಿಶಾಲವಾಗಿದೆಯಪ್ಪ, ಪ್ರಪಂಚ ವಿಶಾಲವಾಗಿದೆ. ಹುಟ್ಟಿದ ದೇವರು ಹುಲ್ಲು ಮೇಯಿಸ್ತಾನೇನು ತಮ್ಮ, ಹುಲ್ಲು ಮೇಯಿಸ್ತಾನೇನು. ನನಗೇನು ಹೆಂಡ್ರು ಮಕ್ಕಳು ತಮ್ಮ, ನೀವೇನಲ್ಲ. ಇಂಥ ಸಮಯದಲ್ಲಿ ಕಾಲು ಬೀಳ್ತಾನಪ್ಪ, ನನ್ನ ಮನೆ ಬಿಟ್ಟು ಹೊರಟು ಹಾಕು. ಆದ್ರೆ ಈ ನಿನ್ನ ತಂಗಿನ ಹೊರಟು ಹೋಗ್ಬೇಡ, ಹಾಕ್ಬೇಡ ತಮ್ಮ, ಹೊರಟು ಹಾಕಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ನಾ ಮನೆ ಬಿಟ್ಟು ಹೋಗ್ತೀನಿ. ನನ್ನ ತಂಗಿ ಎಲ್ಲಿ ಹೋದಾಳು ತಮ್ಮ, ತಂಗಿ ಎಲ್ಲಿ ಹೋದಾಳು? ಸ್ವಲ್ಪ ವಿಚಾರ ಮಾಡು ತಮ್ಮ, ವಿಚಾರ ಮಾಡು. ನಗುತ್ತೈತಿ ದೈವ ಅಲ್ಲಿ, ಅಳುತ್ತೈತಿ ಜೀವ ಎಲ್ಲಿ. ನಗುತ್ತೈತಿ ದೈವ ಅಲ್ಲಿ, ಅಳುತ್ತೈತಿ ಜೀವ ಎಲ್ಲಿ. ವಿಧಿಯಾಟ ಕಂಡೋರಾರು ಮಾನವ, ಓ ವಿಧಿಯಾಟ ಕಂಡೋರಾರು ಮಾನವ. ನಗುತ್ತೈತಿ ದೈವ ಅಲ್ಲಿ, ಅಳುತ್ತೈತಿ ಜೀವ ಎಲ್ಲಿ. ನಗುತ್ತೈತಿ ದೈವ ಅಲ್ಲಿ, ಅಳುತ್ತೈತಿ ಜೀವ ಎಲ್ಲಿ. ವಿಧಿಯಾಟ ಕಂಡೋರಾರು ಮಾನವ, ಓ ವಿಧಿಯಾಟ ಕಂಡೋರಾರು ಮಾನವ. ಕುಣಿಸೋರುವಲ್ಲಿ ಕುಂತವನಿನಾಗಿ ಕುಣಿಯೋರು ನಾವು ನಿಂತ್ಕೊಂಡ್ರೆ ಹ್ಯಾಂಗೆ. ಬರೆದಂಗೆ ಎಲ್ಲ ನಡೆದೋರ್ದು ಮುಂದೆ, ಬರೆದಂಗೆ ಎಲ್ಲಿ ಬೆಲೆಯೆಲ್ಲ ತಂದೆ. ಇದೆಯೇ ವಿಧಿಯಾಟ ಕಂಡೋರಾರು ಮಾನವ, ಓ ವಿಧಿಯಾಟ ಕಂಡೋರಾರು ಮಾನವ. ನಗುತ್ತೈತೆ ದೈವ, ಅಳುತ್ತೈತೆ ಜೀವ. ನಗುತ್ತೈತೆ ದೈವ, ಅಳುತ್ತೈತೆ ಜೀವ. ತಂಗಿ ನೋಡಮ್ಮ, ನಿನ್ನ ಪಾಲಿಗೆ ತಂದೆಯಾಗಿ ತಾಯಿಯಾಗಿ ಇದುವರೆಗೂ ಜೋಪಾನ ಮಾಡಿದ್ದೀನಿ. ಏನೋ ಕುತಂತ್ರ ಬಲಿಯಾಗಿ ನನ್ನ ತಂಗಿ ಅಂತವಳಲ್ಲ. ಯಾವ ಕುತಂತ್ರಕ್ಕೆ ಬಲಿಯಾಗಿದ್ದವಳು ಗೊತ್ತಿಲ್ಲಮ್ಮ. ದಯವಿಟ್ಟು ದೇವರ ಭಗವಂತ ಇಚ್ಛೆಂತೆ ಆಗಲಿ. ಆ ರವಿರಾಜ್ ಎಲ್ಲೇ ಇದ್ದರು ನಾನು ನಿನ್ನ ಕರೆದುಕೊಂಡು ಹೋಗಿ ಅವನನ್ನು ಮದುವೆ ಮಾಡಿಸೋ ಜವಾಬ್ದಾರಿ ನನ್ನದಮ್ಮ, ನನ್ನದು. ತಂಗಿ ದಯವಿಟ್ಟು ಒಂದು ಮಾತು ಕೊಡಮ್ಮ, ನನಗೊಂದು ಮಾತು ನಡೆಸಿಕೊಡ್ತೀಯಾ ತಂಗಿ? ಹೇಳಣ್ಣ, ಅದ್ಯಾವ ಮಾತು? ನನ್ನ ಕೈಯಲ್ಲಿ ಕೈ ಇಟ್ಟು ವಚನ ಹೇಳಿದ್ರೆ ಮಾತ್ರ ಕೇಳ್ತೇನಮ್ಮ. ನೋಡ್ ತಂಗಿ, ವಯಸ್ಸಿನಲ್ಲಿ ಕಾಲು ಜಾರುವುದು ಸ್ವಾಭಾವಿಕ. ನನ್ನ ತಂಗಿ ಯಾವುದೋ ಮೋಸ ಆಮಿಷಕ್ಕೆ ಬಲಿವಾಗಿದ್ದಾಳೆ ಅಂತ ನನ್ನ ಆತ್ಮ ಹೇಳ್ತಾ ಇದೆಯಮ್ಮ, ಆತ್ಮ ಹೇಳ್ತಾ ಇದೆ. ನನ್ನ ತಂಗಿ ನತದ್ರಷ್ಟಳಮ್ಮ, ನತದ್ರಷ್ಟಳು. ಆಗಲಿ, ಎಂಥ ಪ್ರಸಂಗ ಬಂದರೂ ನೀನು ನಿನ್ನ ಜೀವಕ್ಕೆ ಏನು ಆಘಾತ ಮಾಡಿಕೊಳ್ಳಬಾರದು. ನಾನು ಎಂಥ ಪ್ರಸಂಗ ಬಂದು ಎದುರಿಸ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟಿದ್ಯಾ ತಂಗಿ. ಯಾವುದೇ ಪ್ರಸಂಗ ಬಂದರೂ ಆ ರವಿರಾಜ್ ಎಲ್ಲೇ ಇರಲಿ, ನನ್ನ ಸರ್ವ ಆಸ್ತಿ ಹಾಳಾಗಿ ಹೋಗಲಿ, ನನ್ನ ತಂಗಿ ಈ ಸ್ಥಿತಿಗೆ ತಂದವನನ್ನ ನಿನ್ನ ಗಂಡನನ್ನಾಗಿ ಸ್ವೀಕಾರ ಮಾಡುವ ಹಾಗೆ ಜವಾಬ್ದಾರಿ ನನ್ನದಮ್ಮ, ನನ್ನದು. ಅಲ್ಲಿವರೆಗೂ ನೀವು ಶಾಂತ ರೀತಿಯಿಂದ ಇದ್ದು ಸಮಾಧಾನದಿಂದ ಇದ್ದು ಯಾವುದೇ ಜೀವಕ್ಕೆ ಹಾನಿ ಮಾಡಿಕೊಳ್ಬೇಡಮ್ಮ. ನಿನ್ನ ಕಾಲಿಗೆ ಆಯ್ತಣ್ಣ, ನೀನು ಹೇಳಿದ ಹಾಗೆ ನನ್ನ ಜೀವಕ್ಕೆ ನಾನೇನು ಅಪಾಯ ಮಾಡಿಕೊಳ್ಳುವುದಿಲ್ಲ. ಬಾರಣ್ಣ, ಹೋಗೋಣ.
ನೋಡಮ್ಮ, ಬಾ ತಂಗಿ ಬಾ. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅನ್ನನ ಬೆನ್ನಿನ ಕೂಸು ಮರಿ ಗೊಂಬೆಯೇ, ಮನ್ನಿಸೋ ಇಲ್ಲವೇ ದಂಡಿಸೋ, ದಂಡಿಸೋ ಇಲ್ಲವೇ ಮನ್ನಿಸೋ. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.